ನಮಸ್ಕಾರ ಫ್ರೆಂಡ್ಸ್. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಇಎಡಿಯಲ್ಲಿ ಇದೇ ಸೆಪ್ಟೆಂಬರ್ 22ರಂದು ನಿಗದಿಪಡಿಸಿರುವ 402 ಪಿಎಸ್ಐ ಹುದ್ದೆಗಳ ಎಕ್ಸಾಮ್ ಡೇಟ್ ಪೋಸ್ಟ್ಪೋನ್ಗೆ ಸಂಬಂಧಿಸಿದಂತೆ ಇಂದು ಬಂದಿರುವಂತಹ ಕೆಲವು ಪ್ರಮುಖ ಮಾಹಿತಿಗಳನ್ನ ತಿಳಿಸಿಕೊಡ್ತಾ ಇದ್ದೇನೆ. ವಿಡಿಯೋನ ಪೂರ್ತಿ ನೋಡಿ ತಿಳ್ಕೊಳ್ಳಿ. ಮೊದಲನೇದಾಗಿ, ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಯುಪಿಎಸ್ಸಿ ಮೇನ್ಸ್ ಹಾಗೂ 402 ಪಿಎಸ್ಐ ಹುದ್ದೆಗಳ ಪರೀಕ್ಷೆಗಳು ಒಂದೇ ದಿನ ಇರೋದ್ರಿಂದ ಕೆಲ ಅಭ್ಯರ್ಥಿಗಳು ಈ 402 ಪಿಎಸ್ಐ ಹುದ್ದೆಗಳ ಪರೀಕ್ಷಾ ದಿನಾಂಕವನ್ನ ಮುಂದೂಡಿಕೆ ಮಾಡಬೇಕು ಅಂತ ಕೇಳ್ತಾ ಇದ್ರು. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದ ಕಡೆಯಿಂದ ನಿನ್ನೆ ಗೃಹ ಸಚಿವರನ್ನ ಭೇಟಿ ಮಾಡಿ ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ ಕನಿಷ್ಠ ಒಂದು ವಾರದ ಮಟ್ಟಿಗೆ ಈ ಪರೀಕ್ಷೆಯನ್ನ ಪೋಸ್ಟ್ಪೋನ್ ಮಾಡಬೇಕು ಅಂತ ಮನವಿಯನ್ನ ಸಲ್ಲಿಕೆ ಮಾಡಿದಾಗ ಮಾನ್ಯ ಗೃಹ ಸಚಿವರು ಪ್ರಾಧಿಕಾರಕ್ಕೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಈ ಬಗ್ಗೆ ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಹೇಳಿದಾರಂತೆ. ಅದೇ ರೀತಿ ಕೆಇಎಂಡಿ ಸರ್ಗೂ ಕೂಡ ಭೇಟಿ ಮಾಡಿ ಈ ಬಗ್ಗೆ ಮಾಹಿತಿ ತಿಳಿಸಿದಾಗ ಅವರಿಂದ ಕೂಡ ಈ 402 ಪಿಎಸ್ಐ ಹುದ್ದೆಗಳ ಪರೀಕ್ಷಾ ದಿನಾಂಕದ ಮುಂದೂಡಿಕೆ ಬಗ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ ಅಂತ ಮಾಹಿತಿ ಬಂದಿದೆ. ಆದರೆ ಕೆಲ ಅಭ್ಯರ್ಥಿಗಳು ಎಸ್ಎಸ್ಸಿ ಸಿಜಿಎಲ್ ಪರೀಕ್ಷೆ ಕೂಡ ಇದೇ ದಿನ ಅಂದ್ರೆ ಸೆಪ್ಟೆಂಬರ್ 22ರಂದು ನಡೀತಾ ಇದೆ ಅಂತ ಹೇಳಿ ಈ ಪಿಎಸ್ಐ ಪರೀಕ್ಷೆ ಪೋಸ್ಟ್ಪೋನ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಅಂತ ಅಭ್ಯರ್ಥಿಗಳಿಗೆ ಮೊದಲನೇದಾಗಿ ಈ ರೀತಿ ಸುಳ್ಳು ಕಾರಣ ನೀಡಿ ಪರೀಕ್ಷೆ ಪೋಸ್ಟ್ಪೋನ್ ಮಾಡಿ ಅಂತ ಕೇಳಬೇಡಿ. ಯಾಕಂದ್ರೆ ಎಸ್ಎಸ್ಸಿ ಕಡೆಯಿಂದ ಯಾವಾಗಲೂ ರಜಾ ದಿನ ಅಂದ್ರೆ ಸಂಡೇ ದಿನ ಪರೀಕ್ಷೆ ನಡೆಸಲ್ಲ. ಮತ್ತು ಸ್ಕ್ರೀನ್ ಮೇಲೆ ನೀವು ಈ ಎಸ್ಎಸ್ಸಿ ಸಿಜಿಎಲ್ ಪರೀಕ್ಷೆ ಯಾವ ಯಾವ ಡೇಟ್ಗೆ ಪರೀಕ್ಷೆ ನಡೀತಾ ಇದೆ ಅಂತ ನೋಡಬಹುದು. ಇದರಲ್ಲಿ ಸೆಪ್ಟೆಂಬರ್ 22ರಂದು ಯಾವುದೇ ರೀತಿಯ ಎಸ್ಎಸ್ಸಿ ಸಿಜಿಎಲ್ ಪರೀಕ್ಷೆ ನಡೀತಾ ಇಲ್ಲ. ಆದ್ದರಿಂದ ಈ ಕಾರಣ ಇಟ್ಟುಕೊಂಡು ಯಾವುದೇ ಅಭ್ಯರ್ಥಿಗಳು ಪೋಸ್ಟ್ಪೋನ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಬೇಡಿ. ಯಾಕಂದ್ರೆ ಆಲ್ರೆಡಿ ಅವರಿಗೆ ಈ ಎಲ್ಲಾ ಪರೀಕ್ಷೆಗಳ ದಿನಾಂಕದ ಬಗ್ಗೆ ಗೊತ್ತಿರುತ್ತೆ. ಈ ರೀತಿ ಸುಳ್ಳು ಕಾರಣ ನೀಡೋದ್ರಿಂದ ಉಳಿದ ಅಭ್ಯರ್ಥಿಗಳ ಪರೀಕ್ಷೆಯ ಮೇಲೆ ಪ್ರಭಾವ ಬೀರೋ ಚಾನ್ಸ್ ಇರುತ್ತೆ. ಆದ್ದರಿಂದ ಇದನ್ನ ಮಾಡಬೇಡಿ. ಅದೇ ರೀತಿ ಈಗಾಗಲೇ ಈ ಪಿಎಸ್ಐ ಪರೀಕ್ಷೆಯ ಮುಂದೂಡಿಕೆ ಬಗ್ಗೆ ಗೃಹ ಸಚಿವರು ಹಾಗೂ ಪ್ರಾಧಿಕಾರದ ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಆದರೆ ಅಭ್ಯರ್ಥಿಗಳು ಎಲ್ಲಿವರೆಗೂ ಈ ಪಿಎಸ್ಐ ಪರೀಕ್ಷೆಯನ್ನ ಪೋಸ್ಟ್ಪೋನ್ ಮಾಡಲಾಗಿದೆ ಅಂತ ಪ್ರಾಧಿಕಾರದಿಂದ ಅಧಿಕೃತವಾಗಿ ಮಾಹಿತಿ ಬರಲ್ವೋ ಅಲ್ಲಿವರೆಗೂ ನೀವು ಈಗ ನಿಗದಿಪಡಿಸಿರುವ ದಿನಾಂಕ ಅಂದ್ರೆ ಸೆಪ್ಟೆಂಬರ್ 22ರಂದೇ ಪರೀಕ್ಷೆ ನಡೀತಾ ಇದೆ ಅಂತ ತಿಳ್ಕೊಂಡು ನೀವು ಈ ಪರೀಕ್ಷೆಗೆ ತಯಾರಿ ಮಾಡ್ತಾ ಇರಿ. ಇದಿಷ್ಟು ಈ ನೇಮಕಾತಿಗೆ ಸಂಬಂಧಿಸಿದಂತೆ ಇಂದು ಬಂದಿರುವಂತಹ ಪ್ರಮುಖ ಮಾಹಿತಿಯಾಗಿತ್ತು. ಇದೇ ರೀತಿ ಮುಂಬರುವಂತಹ ಮಾಹಿತಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.